ಸೊ ಗೈಸ್ ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನಿದ್ದೀನಿ ಸನ್ಸ್ ಅಕ್ವಾ ಪೆಟ್ ಶಾಪಲ್ಲಿ. ಆ್ಯಂಡ್ ಈ ಒಂದು ಪೆಟ್ ಶಾಪಲ್ಲಿ ಅಟ್ ಪ್ರೆಸೆಂಟ್ ಈಗ ಹ್ಯಾಂಡ್ ಫೀಡಿಂಗ್ ಚಿಕ್ಸಿಂದ ಹಿಡಿದು ಹ್ಯಾಂಡ್ ಟೇಮ್ಡ್ ಆಗಿರೋ ಬರ್ಡ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಆಲ್ ಟೈಪ್ಸ್ ಆಫ್ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಅವೈಲೇಬಲ್ ಇದೆ ಗೈಸ್, ಆಯ್ತಾ. ನೀವೇನಾದರೂ ಹ್ಯಾಂಡ್ ಟೇಮ್ಡ್ ಆಗಿರೋ ಬರ್ಡ್ನ ಹುಡುಕ್ತಾ ಇದ್ದೀರಾ ಅಂದರೆ ಡಿಸ್ಪ್ಲೇ ಕಾಣ್ತಾ ಇರೋ ಫೋನ್ ನಂಬರ್ಗೆ ಕಾಲ್ ಮಾಡಿ ಆ್ಯಂಡ್ ಆಲ್ಸೋ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ಸೊ ದಟ್ ನಿಮಗೆ ಬರ್ಡ್ಸ್ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಈ ಒಂದು ಶಾಪ್ನ ಅಡ್ರೆಸ್ನ ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಆಲ್ಸೋ ಫಸ್ಟ್ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ. ಆ್ಯಂಡ್ ಗೈಸ್ ಇವ್ರ ಹತ್ರ ಬರೀ ಬರ್ಡ್ಸ್ ಅಷ್ಟೇ ಅಲ್ಲ, ಫಿಶಸ್ಗಳು ಕೂಡ ಅವೈಲೇಬಲ್ ಇದೆ ಆ್ಯಂಡ್ ಆಲ್ ಟೈಪ್ಸ್ ಆಫ್ ಎಕ್ಸಾಟಿಕ್ ಅನಿಮಲ್ಸ್ಗಳು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಇಷ್ಟರಲ್ಲೇ ಒಂದು ಲೆಂತಿ ವಿಡಿಯೋನ ಮಾಡ್ತಾ ಇದ್ದೀನಿ ಗಾಯ್ಸ್ ಈ ಒಂದು ಶಾಪ್ದು. ಸೊ ಮರಿದಿರಾ ನನ್ನ ಒಂದು ಬಯೋದಲ್ಲಿರೋ ಯೂಟ್ಯೂಬ್ ಚಾನಲ್ ಲಿಂಕ್ಗೆ ಕ್ಲಿಕ್ ಮಾಡಿ ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ ದಟ್ ಲೆಂತಿ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಯಾರಾದರೂ ಎಕ್ಸಾಟಿಕ್ ಬರ್ಡ್ಸ್ನ ಹುಡುಕ್ತಾ ಇದ್ರೆ ಅಂದರೆ ಡೆಫಿನೆಟ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ, ತುಂಬ ರೀಸನಬಲ್ ಪ್ರೈಸಲ್ಲಿದೆ. ಸೊ ಸಿಗೋಣ ಗಾಯ್ಸ್ ನೆಕ್ಸ್ಟ್